ಪ್ರಧಾನಿಗಳು ನಮ್ಮೆಲ್ಲರಿಗೂ ಪ್ರಧಾನಿಗಳೇ. ದೇಶದ ಪ್ರಧಾನಿಗಳು ನಮ್ಮ ಪ್ರಧಾನಿಗಳು. ದೇಶದ ಉದ್ದಗಲಕ್ಕೂ ಪ್ರವಾಸ ಮಾಡೋದಕ್ಕೆ ಅವರಿಗೆ ಅಧಿಕಾರ ಇದೆ, ಹಕ್ಕಿದೆ. ಅದನ್ನು ಯಾರೂ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ, ಮಾಡಲೂಬಾರ್ದು. ಆದರೆ ಬರುವಾಗ ಒಂದು ನಿರ್ದಿಷ್ಟವಾದಂಥ ಕಾರಣಗಳು ಇರಬೇಕಾಗುತ್ತೆ. ಅವರು ಬರ್ತಾ ಇರೋದು ಮಂಗಳೂರಿಗೆ ಅಭಿವೃದ್ಧಿ ಕೆಲಸದಲ್ಲಿ ಇಟ್ಕೊಂಡು ಅವರ ಪಕ್ಷದ ಕಾರ್ಯಕಾರಿಣಿ ಸಭೆಯನ್ನು ಕೂಡ ಅಲ್ಲಿ ನಡೆಸ್ತಾ ಇದ್ದಾರೆ. ಅದು ಅವ್ರ ಪಕ್ಷದ ವಿಷಯಕ್ಕೆ ಬಿಟ್ಟಿದ್ದು. ಆದರೆ ಮಂಗಳೂರು ಒಂದು ಸುಸಂಸ್ಕೃತವಾದಂಥ ಜಿಲ್ಲೆ. ಅಲ್ಲಿ ವಿದ್ಯಾವಂತರೇ ಸುಮಾರು 90%ಕ್ಕೂ ಹೆಚ್ಚು ಜನ ವಿದ್ಯಾವಂತರಿದ್ದಾರೆ. ಸಹಜವಾಗಿ ವಿದ್ಯಾವಂತರಿದ್ದಾರೆ ಅಂದರೆ ಅವರು ನಮ್ಮ ದೇಶದ ಬಹುತ್ವದ ಬಗ್ಗೆ, ಸಂವಿಧಾನದ ಬಗ್ಗೆ, ಪ್ರಜಾಸತ್ತಾತ್ಮಕ ನಡವಳಿಕೆಗಳ ಬಗ್ಗೆ, ಉತ್ತಮವಾದಂಥ ಆಡಳಿತದ ಬಗ್ಗೆ ನಂಬಿಕೆ ಮತ್ತು ಭರವಸೆಯನ್ನು ಇಟ್ಟಿರ್ತಕ್ಕಂಥ ಜನತೆ ಆ ಪ್ರದೇಶದಲ್ಲಿರೋರು. ಬೇರೆ ಕಡೆಯೂ ಇದ್ದಾರೆ, ಅದರಲ್ಲಿ ವಿದ್ಯಾವಂತರ ಸಂಖ್ಯೆ ಹೆಚ್ಚಿದೆ. ಆದರೆ ಮಂಗಳೂರು ಇವತ್ತು ನೋಡಿದಾಗ ಅದು ಪರಸ್ಪರ ಜನತೆ, ವಿವಿಧ ಧರ್ಮಗಳು ಒಬ್ಬರೊಬ್ಬರನ್ನು ಅನುಮಾನದಿಂದ ನೋಡಿ ಬದುಕುವಂಥ ವಾತಾವರಣವನ್ನು ಬಿ ಜೆ ಪಿಯಲ್ಲಿ ಸೃಷ್ಟಿ ಮಾಡಿದೆ. ಆರ್ ಎಸ್ ಎಸ್, ವಿ ಎಚ್ ಪಿ, ಬಜರಂಗ ದಳ, ಎ ಬಿ ವಿ ಪಿ ಮತ್ತು ಎಸ್ ಡಿ ಪಿ ಮತ್ತು ಇನ್ನಿತರ ಮುಸ್ಲಿಂ ಸಂಘಟನೆಗಳು ಕೂಡ ಅಲ್ಲಿಯ ಜನಜೀವನವನ್ನು ಪರಸ್ಪರ ಅಪನಂಬಿಕೆಯಿಂದ ಬದುಕುವಂಥ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲೇ ಅಮಾಯಕ ಯುವಕರು ತಮ್ಮ ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ. ಅದನ್ನು ವಿಜೃಂಭಿಸುವ ರೀತಿಯಲ್ಲಿ ಬಿ ಜೆ ಪಿ ನಾವೇನೋ ಯುದ್ಧದಲ್ಲಿ ಜಯಿಸಿದ್ದೇವೇನೋ ಅನ್ನೋ ರೀತಿಯಲ್ಲಿ ಅವರ ನಡವಳಿಕೆ ನೋಡಿದಾಗ ನಮ್ಮ ಸ್ವಾತಂತ್ರ್ಯದ ಉದ್ದೇಶ ಮತ್ತು ಸಂವಿಧಾನದ ಆಶಯ ಹೇಗೆ ಗಾಡಿಗೆ ತೂರೋಯ್ತು ಅಂತ ಅನ್ನಿಸ್ತಾ ಇದೆ. ಅದಕ್ಕೇ ಬಹುತೇಕ ಬಿ ಜೆ ಪಿನಲ್ಲಿ ಕೆಲವು ಜವಾಬ್ದಾರಿ ಇರ್ತಕ್ಕಂಥವ್ರು ಒಂದೆರಡು ಮಾತನ್ನು ಹೇಳಿದ ಮಾಧ್ಯಮಗಳು ಕೇಳಿದ್ದೀನಿ, ನೋಡಿದ್ದೀನಿ. ಬಿ ಜೆ ಪಿ 24 ಯುವಕರ ಶವದ ಮೇಲೆ ಆಡಳಿತ ನಡೆಸ್ತಾ ಇದ್ದಾರೆ ಅಂತ ಬಿ ಜೆ ಪಿಗೆ, ಬಿ ಜೆ ಪಿ ಸರ್ಕಾರಕ್ಕೆ ಆಪಾದನೆಯನ್ನು ಕೊಟ್ಟಿದ್ದಾರೆ. ಇದನ್ನು ನೋಡಿದಾಗ ಇವರಿಗೆ ಅಧಿಕಾರ ನಡೆಸೋದಕ್ಕೆ ಬರೋದಿಲ್ಲ, ಅಧಿಕಾರಕ್ಕಿಂತ ಹೆಚ್ಚಾಗಿ ಧರ್ಮ ಮತ್ತು ಧರ್ಮ ದರ್ಭಗಳಲ್ಲಿ ದೇಶ ದ್ವೇಷವನ್ನು ಹುಟ್ಟಾಕಿ ಇವರು ತಮ್ಮ ಬ್ರಾಹ್ಮಣ್ಯ ಹಿಡಿತವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಪ್ರಯತ್ನಗಳನ್ನು ದೇಶದಲ್ಲಿ ಮಾಡ್ತಾ ಇರ್ತದೆ ಅಂತ ಹೇಳಿದ್ರು. ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಇವತ್ತು ಮಂಗಳೂರು ಅಲ್ಲಿ ಮುಸ್ಲಿಮ್ಸ್ ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ ಇದ್ದಾರೆ, ಶೂದ್ರ ಸಮುದಾಯಗಳೇ 98-99% ಇರ್ತಕ್ಕಂಥ ಸಮುದಾಯಗಳು ಅಲ್ಲಿ ಭಯದ ವಾತಾವರಣದಿಂದ ಒಬ್ಬರಿಗೊಬ್ಬರು ಬದುಕ್ತಾ ಇದ್ದಾರೆ. ಸಂವಿಧಾನವನ್ನು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿನಲ್ಲಿ ಸಂವಿಧಾನದ ಕರಡು ಅಂಗೀಕಾರ ಆದಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರು ಒಂದು ಮಾತನ್ನು ಹೇಳಿದರು. ಈ ದೇಶದ ಅಲ್ಪಸಂಖ್ಯಾತರು ಬಹುಸಂಖ್ಯಾತರಲ್ಲಿ ನಂಬಿಕೆ ಮತ್ತು ಭರವಸೆಯನ್ನು ಇಟ್ಟು ಅವರ ಜವಾಬ್ದಾರಿ ರಕ್ಷಣೆಯ ಹೊಣೆ ಮತ್ತು ಜವಾಬ್ದಾರಿಯನ್ನು ಬಹುಸಂಖ್ಯಾತರ ಕೈಯಲ್ಲಿ ಕೊಟ್ಟಿದ್ದಾರೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಮಾತು. ಈಗ ಈ ದೇಶದಲ್ಲಿ ಅಲ್ಪಸಂಖ್ಯಾತರು ಭಯದಿಂದ ಬದುಕ್ತಾ ಇದ್ದಾರೆ. ಯಾವ ಗಡಿಯಲ್ಲಿ ಏನಾಗುತ್ತೋ, ನಮ್ಮ ಆಸ್ತಿ ನಮ್ಮ ಪ್ರಾಣಕ್ಕೆ ಅನ್ನತಕ್ಕಂಥದ್ದು. ಚುನಾಯಿತ ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಪಕ್ಷ ಅದರ ಟೆಂಟ ಕಲಿಸಿದ್ದವಲ್ಲ, ಅದರ ವಿವಿಧ ಅಂಗಗಳು, ಅವರು ಧರ್ಮ ಮತ್ತು ಸೂಕ್ಷ್ಮ ವಿಚಾರಗಳನ್ನು ಮುಂದೆ ತಂದು ಅಧಿಕಾರದಲ್ಲಿ ಏನು ಸಾಧನೆ ಮಾಡದೇನೆ ಧರ್ಮವನ್ನೇ ಮುಂದೆ ತಂದು ಜನರನ್ನು ಭಯದಲ್ಲಿ ಇಟ್ಟು
ಹಿಂದೂ ರಾಷ್ಟ್ರದ ನಿರ್ಮಾಣದ ಕಡೆಗೆ ಅವರು ಹೆಜ್ಜೆ ಹಾಕ್ತಾ ಇದ್ದಾರೆ. ಹಿಂದೆಂದು ಕೂಡ ಇಷ್ಟು ಭಯದ ವಾತಾವರಣ ಇರಲಿಲ್ಲ, ಸಂವಿಧಾನಕ್ಕೆ ಇಷ್ಟೊಂದು ಸವಾಲುಗಳಿರಲಿಲ್ಲ, ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು ಇಷ್ಟೊಂದು ಬೇಜವಾಬ್ದಾರಿಯುತ ನಡವಳಿಕೆಯನ್ನು ಕಂಡಿರಲಿಲ್ಲ. ಸ್ವತಂತ್ರ ಸಂಸ್ಥೆಗಳು ಕೂಡ ಉದ್ಯಮಿಗಳ ಕೈಯಲ್ಲಿ ಸೇರಿ ನಲಗಿ ಹೋಗ್ತಿದ್ರು, ತನ್ನ ವಾಕ್ ಸ್ವಾತಂತ್ರ್ಯವನ್ನೇ ಕಳೆದುಕೊಳ್ತಕ್ಕಂಥ ಪರಿಸ್ಥಿತಿಯಲ್ಲಿ. ಇದೆಲ್ಲ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಗೊತ್ತಿದೆ. ಭಾರತ ಒಂದು ಮಹಾನ್ ರಾಷ್ಟ್ರ, ಇಲ್ಲಿ ಬುದ್ಧ ಹುಟ್ಟಿದ್ದಾನೆ, ಭಾರತವನ್ನು ಗೌರವಿಸಿದ್ದೇನೆ ಈ ಕಾರಣಕ್ಕೆ. ಇಲ್ಲಿ ಗಾಂಧಿ ಇದ್ದಾರೆ, ಅಹಿಂಸೆ ಮತ್ತು ಅಸಹಕಾರದ ಚಳುವಳಿಯ ಮೂಲಕ ಶಸ್ತ್ರಾಸ್ತ್ರವನ್ನು ಹಿಡಿದೇನೆ ಬ್ರಿಟಿಷರ ವಿರುದ್ಧ. ಈ ಅಸ್ತ್ರಗಳ ಚಳುವಳಿ ಮೂಲಕ ಸ್ವಾತಂತ್ರ್ಯವನ್ನು ಗಳಿಸಿದಂಥ ಒಂದೇ ಒಂದು ರಾಷ್ಟ್ರ ಪ್ರಪಂಚದಲ್ಲಿ ಇದ್ದರೆ ಅದು ಭಾರತ ದೇಶ. ಇದಕ್ಕೆ ಪ್ರಪಂಚದಲ್ಲಿ ಭಾರತವನ್ನು ಗೌರವಿಸ್ತಾರೆ. ಪ್ರಪಂಚದಲ್ಲಿ ಶ್ರೇಷ್ಠವಾದಂಥ ಸಂವಿಧಾನವನ್ನು ಕೊಟ್ಟು ಅಸಮಾನತೆಯನ್ನು ತೊಡೆದು ಹಾಕು, ಸಮಾನತೆ ಸಮಾಜದ ನಿರ್ಮಾಣದ ಕಡೆಗೆ ಹೆಜ್ಜೆ ಹಾಕಲಿಕ್ಕೆ ಪ್ರೇರಣೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ವಿಸ್ತಾರ ನ್ಯೂಸ್, ನಿಖರ ಜನಪರ.